ಚೀಲ್ದಾಗ ಅದು ತಾತ ಗೆಣಸು ಹೂ ತಾತ ಮರಗೆಣಸು ಈಟು ತಗೊಳ್ತಿತ್ತು ಅದಕ್ಕೆ ಅದನ್ನ ತುಂಡು ಮಾಡಿ ತಂದ್ವಿ. ನೋಡೋಕೇನೈತೆ ತಾತ, ಹಟ್ಟಿಗೋಗಿ ಬೇಯಿಸ್ಕೊಂಡ್ ಬರ್ತೀವಿ, ಕಡತ್ತಾಗಿ ತಿನ್ನೋವಂತೆ. ತೋರಿಸ್ತಿರೋ ಇದು ನಮ್ಮ ಕಾಡಿಗೆ ಬ್ಯಾಟಿಗೆ ಅಂತ ಬಂದು ಕೊಡ್ತಿರೋ ದಂತ ಇದು, ಬ್ಯಾಟೆ ಬಂದು ಕೊಟ್ಟಿರೋ ದಂತ ಇದು. ನೀವು ಇದರ ಬಾಯೊಳಕ್ಕೆ ಸುಂಡು ನೀರು ಹಾಕಿ ಮಾಡಿದ ಹಂಗೆ ಬಿಟ್ಟು ಇವತ್ತು ಕಿತ್ಕೊಂಡ್ ಬಂದಿದ್ದೀರಾ? ನಾ ಹೇಳಿದ ತಿಟ್ಟ ತಾನೆ? ನಮ್ಗೆ ಅದೇ ಕೆಲಸ ತಾನೆ. ಮುಚ್ಚಿರ ಬಾಯಿ. ಬ್ಯಾಡ ಕಂಡ್ರು ಬ್ಯಾಡ. ಈ ಕಾಡು ನಮ್ಮ ತಾಯಿ. ಈ ಕಾಡಿನಲ್ಲಿರೋ ಪ್ರಾಣಿ ಪಕ್ಷಿಗಳು ನಾವು ದಂತನ ಪ್ಯಾಟೆಯವರಿಗೆ ಕೊಟ್ರೆ ಕೈ ತುಂಬ ಕಾಸು ಕೊಡ್ತಾರಲ್ಲ, ಅದು ಭ್ರಮೆ. ಅವರು ಈ ಜೋಡಿ ತುಂಬಿಸ್ಕೊಂತಾರ. ಈ ದಂತನ ಬೇಡ ತಾತ, ಫಾರೆಸ್ಟ್ ನವ್ರು ಕೊಡ್ತೀವಿ, ಅವ್ರು ನಮ್ಗೆ ಕೈ ತುಂಬಾ ಇನಾಮ್ ಕೊಡ್ತಾರ. ಅವರು ಕೊಡ್ತಾರ. ಸರಿ ತಾತ, ಬಾಂಧವ ಇದಂತ ಮುಟ್ಬಿಡೋದು. ಆದ್ರೆ ಈ ಸರ್ಕಾರ ನಮ್ಮನ್ನೇ ಹೊರಗಡೆ ಆಗ್ತಾರೆ. ಸರಿಯಾಗಿ ಒಂದು 2 ದಿನ ಆಯ್ತಷ್ಟೇ. ಆ ಮಗನ್ ಬರೀ ನೋಡ, ಈ ವಯಸ್ಸಾಗ ಈ ಸ್ಥಿತಿ ಬೇಕಾ? ಹೋಗ ಉಣ್ಣಾಕೇನಾದ್ರೂ ತಗೊಂಡ ಹೋಗ. ಅದೇ ಐತಿ, ಆದ್ರೆ ಏನ್ ಮಾಡೋಣ, ಎಲ್ಲ ಶಿವಪ್ಪನ ಕೈನಾಗೆ ಇದೆ. ಆದ್ರೂ ಒಂದ್ಕಿಂತ ಕಾಡಿನ ಸೈಡ್ ಕಾಡಿನ ಕಡೆ ಹೋಗ್ತೈತಿ. ಶಿವ ಶಿವ ಏನಾದ್ರು ಮಾಡಪ್ಪ, ನನ್ನ ಮಗಿ ಮಾಡಕ್ಕಾಗ್ತೀರಾ? ಏನಮ್ಮ ಮಾಡೋದು? ಶಿವ ಯಾಕಪ್ಪ ಈ ಸ್ಥಿತಿ? ಅಯ್ಯೋ ಈ ಮಗಿದಲ್ ಭಾಗವಾಸಿ ಆಗ್ತಿದ್ದೆ ದೇವಾ. ಯಾರತ್ರ ಹೇಳ್ಕೊಂಡ್ ಕಷ್ಟನ ಹೇಳಿ, ಯಾರತ್ರ ಹೇಳ್ಕೊಂಡ? ಯಾರು ಕೇಂಬಲಿದ್ರ ನಮ್ ಕಷ್ಟನ ಕೇಳಿ, ಯಾರು ಕೇಂಬಲಿದ್ರ? ಯಾರೂ ಇಲ್ಲ. ನಮ್ ಪರಿಸ್ಥಿತಿ ನಮ್ಗೆ. ಶಿವ ಶಿವ ಎಷ್ಟು ದಿನ ಕಾಯ್ತು.
ತಾತಯ್ಯ ಎಂತ ಅವಳನ್ನು ಪೇಟೆಗೆ ಕರ್ಕೊಂಡು ಹೋಗ್ಬೋದಲ್ಲ? ತಿನ್ನಿರಪ್ಪ, ಈ ಔಷಧಿ ಅಂತ ಹೇಳ್ತೀರಲ್ವಾ, ಈ ಔಷಧಿ ಹುಟ್ಟಿರೋದೇ ನಮ್ಮಂಥವರಿಂದ. ಪ್ಯಾಕೆ ಪ್ಯಾಕೆ ಅಂತ ಹೇಳ್ತೀರಿ, ಆದರೆ ನಮ್ಮ ಬಂದವರು ಒಂದು ಪಿತಾರಾಗಿ ಮರ್ಯಾದೆ ಕೊಟ್ಟಿದ್ದೀರ. ನೆಟ್ಟಿರೋದು ಸರಿ. ಸ್ವರ್ಗ ಸ್ವರ್ಗ ಅಂತಿದ್ದೀವಿ. ಸ್ವರ್ಗ ಇಲ್ಲಿ ಇಲ್ಲದೆ ಬೇರೆ ಎಲ್ಲಿ ಹೋಗುತ್ತದೆ? ನಮ್ಮ ಆಧುನಿಕತೆ ಅಭಿವೃದ್ಧಿ ಅಂತ ಹೆಸರಲ್ಲಿ ಮರಗಳನ್ನು ಕಡಿದು ಕಡಿದು ಪ್ಯಾಟೆಯಲ್ಲಿ ಉಸಿರೇ ಆಡ್ತಿರುವ ಅಜ್ಜ ಚಿಂತಿಸಬೇಡಿ. ನಿಮ್ಮಂತಹ ಬುಡಕಟ್ಟು ಎಷ್ಟು ನಾಶ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತು. ಜೊತೆಗೆ ನಿಮ್ಮ ಆಚಾರ ವಿಚಾರ ಎಲ್ಲವೂ ನಾಶ ಆಗ್ತಾ ಇದೆ. ಚಿಂತೆ ಮಾಡಬೇಡಿ ಅಜ್ಜ. ನಾವು ನಮ್ಮ ಸರ್ಕಾರಕ್ಕೆ ಹೋಗಿ ಮನವಿ ಮಾಡಿ ಬರ್ತೇವೆ. ನೀವು ಬೇಜಾರು ಮಾಡಬೇಡಿ. ನಾವು ಬರ್ತೀವಿ ಕಮ್ಮಿ. ಬರ್ತೀವಿ. ಶಿಕ್ಷಣದಿಂದ ವಂಚಿತರಾದರೂ ಇವರ ಜ್ಞಾನ ಅಪಾರ. ಒಂದೆಡೆ ಹಸಿವಿನಿಂದ ಪರದಾಟ, ಮತ್ತೊಂದೆಡೆ ಮತಾಂತರದ ಸಂಕಟ. ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆಯ ಬಗ್ಗೆ ಭಾಷಣ ಬಿಗಿಯುವ ರಾಜಕಾರಣಿಗಳು ಟಿಕೆಟ್ನ ಕನಸು ಕಾಣುವಾಗ ಪರಿಸರ ಸಂರಕ್ಷಣೆಯ ಕನಸನ್ನು ನನಸು ಮಾಡಿದವರು ಇವರು. ಅಭಿವೃದ್ಧಿಯ ಹೆಸರಲ್ಲಿ ಇವರ ಬಾಳಿಗೆ ಸುಳ್ಳಾಗದಿರೋಣ. ಪ್ರಕೃತಿಯೇ ಇವರ ಆಸ್ತಿ.